किसान बाप, खेती बचाओ किसान बचाओ, खेती बचाओ किसान बचाओ। गवर्नमेंट भगा दो भगा दो, विकास के नाम पे विनाश करने वाली मोदी सरकार भगा दो भगा दो। This video sponsored by North Karnataka's most awaited vintage retreat resort is now open at Bidar. Villas and cottages, swimming pool and cocktail lounge, indoor and outdoor games, boat dining, sunset viewpoint, various selfie points and much more. Gulbarga jile mein ke चार पांच किसान संगठन और दलित संगठन मिलके किसानों के हित में यहाँ का तोर पूरा नाश होने के बाद में किसान कंगाल हो चुका है। किसान उतना ही नहीं, हमारा मार्केट पूरा कंगाल होने जा रहा है। लगभग 50 हजार करोड़ से ज्यादा पैसा मार्केट में आने वाला तोर उत्पादन से, आढ़तियों के पास में, हमाल के पास में, मजदूरों के पास में जो पैसा जाता था वो तोर उत्पादन में से जाने का, वो पूरा उत्पादन ठप हो चुका है। किसान परेशान है, किसान आज आत्महत्या करके ले रहा है, लेकिन गवर्नमेंट उसके बारे में कुछ नुकसान भरपाई का ऐलान नहीं कर रही। यहाँ पे बीमा कंपनियों ने, पंत प्रधान फसल बीमा कंपनियों ने किसानों से प्रीमियम अमाउंट लेके बीमा किया है, लेकिन उसका नुकसान भरपाई यहाँ पे अलन तालुका है, तुम्हारा अफजलपुर है, इस जगह पर 4-5 क्विंटल यील्ड बताया एकड़ को। जेवरगी, शेडम, चितापुर, इधर 8 से 10 क्विंटल तक यील्ड बताया तोर का एक एकड़ को। उसका पैसा कितना होता है, उतना पैसा वो फसल बीमा कंपनियों ने देना है किसानों को, वो हक बनता है किसानों का। वो 3,000, 4,000, 5,000 तक दे रहे, वो कंपनियां फंसा रहे। इसके लिए कहते थे हम प्राइवेटाइजेशन मत करो, जो LIC का ये है सेक्टर है वो प्राइवेट वालों को मत दो, ऐसे फंसाने वाले आते हैं। मोदी जी क्या करें, अपने दोस्तों को लाके जुटा दिया उसमें, वो एक बाजू से लूट रहे और उनके दोस्तों को एक बाजू से देश को लूटने लगा रहे। इसके लिए किसान कंगाल है, परेशान हो चुका है। परेशान होने की और एक वजह है, खेती विकसित करके खेती को पानी पहुंचाने वाली जो योजना है, सभी आज तक के MP MLA लूट लाट के उनके स्कूलें बना लिए। एक एक किलोमीटर तक के स्कूल बिल्डिंग्स हैं उनके, हर तालुका में है, हर जिले में है, हर विभाग में है। ऐसा 20-25 खेड़े में एक एक एजुकेशन सोसाइटी उनका बिल्डिंग खड़ा करके चला रहे हैं, वो एजुकेशन का धंधा बना लिए। हजारों जो गवर्नमेंट के स्कूल है वहाँ पे टीचर का स्टाफ नहीं है, बच्चे नहीं बोल के वो एक बाजू से गवर्नमेंट स्कूलें बंद कर रहे हैं और अपने प्राइवेट स्कूलें बढ़ा रहे हैं। उससे नुकसान क्या है, एक बाजू में विकास का पैसा लूट के तुम्हारा धंधा चला रहे। आज किसान कंगाल है, किसान परेशान है। दुनिया भर में भारत देश ऐसा है जहाँ पे किसानों के हाथ में, सर्वसामान्य किसानों के हाथ में जमीन है। यूरोप और पाश्चिमात्य राष्ट्र में वहाँ पे एग्रो इंडस्ट्रीज है, यहाँ पे एग्रीकल्चर है, हमारा जीवन सिस्टम है ये एग्रीकल्चर सिस्टम तमाम लोगों का, बाहर एग्रो इंडस्ट्रीज है। वैसा ही यहाँ पर एग्रो इंडस्ट्रीज लाने के लिए किसान परेशान हो के कंपनियों को खेत बेचना चाहिए, उस उद्देश्य से सरकार दुर्लक्ष कर रही है। सरकार के पास पैसा नहीं है क्या? पैसा नहीं है तो फिर अदानी को 8 लाख करोड़ रुपया कर्जा क्यों माफ किया भाई? जो व्यक्ति दुनिया में कमाई में पैसे वालों में दुनिया भर में दूसरा नंबर है उसका आप 8 लाख करोड़ कर्जा माफ कर देते, और किसानों को जीने के लिए भी पैसा नहीं है आपके पास में। शर्म आना चाहिए तुमको झूठ बोलने के लिए, लज्जा आना चाहिए। ये जो आंदोलन है आज बंद किस हद तक होता देखेंगे। इसके ऊपर 19 तारीख को मोदी जी यहाँ पे शेडम पे आ रहे हैं, जिस भाग में ज़्यादा तोर पिकने वाला एरिया है वहीं पर आ रहे हैं, वहाँ से क्या घोषणा करते हैं देखेंगे। उसके बाद में अगला आंदोलन हम तय करना होगा, क्योंकि जब तक किसान का खेती विकसित नहीं होता तब तक किसान मजबूती से जी नहीं सकता, उसके लिए हमको आंदोलन चलाना। मैं मौला मुल्ला, अखिल भारत किसान सभा और ये सभी संगठनों के साथ में जुड़ा हुआ संगठन है। तो रैत संगठन करे मेरे गुलबर्गा बंद
इली प्रतिभटने आरंभ आगे बेगे 5 गंटेयिंद ई होराट नडेयता इदे। सो रैत संघटने करे हिन्नेलेयल्लि हलवारु संघ संस्थेगळु संपूर्ण बेंबल व्यक्तपडिसिदारे। ई तोगरि नोटे नेटरोगक्के ತುತ್ತಾಗಿ ಸಾಕಷ್ಟು ನಷ್ಟ ಆಗಿದೆ ಈ ಭಾಗದಲ್ಲಿ। ಇದಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ಒಂದು ಸಹಾನುಭೂತಿ ವ್ಯಕ್ತ ಆಗಿದೆ। ಆದರೆ ದುರಂತ ಅಂತಂದ್ರೆ ಸರ್ಕಾರಗಳಿಗೆ ಅದು ಸಹಾನುಭೂತಿ ಬರ್ತಾ ಇಲ್ಲ, ಸರ್ಕಾರದ ಮನಸ್ಸು ಕಲ್ಲಾಗಿ ಬಿಟ್ಟಿದೆ। ಸೋ ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಈ ಇತ್ತೀಚೆಗೆ ಬೆಳಗಾವಿನಲ್ಲಿ ಅಧಿವೇಶನ ನಡೆಯಿತು, ಅಲ್ಲಿ ಈ ತೊಗರಿ ನೆಟ್ಟ ರೋಗದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ನಡೆದ್ರೆ ಸರ್ಕಾರ ಯಾವುದು ಎನ್ಡಿಆರ್ಎಫ್ ಈ ಪರಿಹಾರ ನಿಧಿನಲ್ಲಿ ಬರಂಗಿಲ್ಲ ಅಂತ ಹೇಳ್ತಾರೆ ಅವರು, ನಷ್ಟ ಪರಿಹಾರನಲ್ಲಿ ಬರಂಗಿಲ್ಲ। ಆದರೆ ಬೆಳೆ ನಷ್ಟ ಆಗಿದೆ, ನೆಟ್ಟ ರೋಗ ಬಂದು ಸಂಪೂರ್ಣ ಅದನ್ನ ಪೌಷ್ಟಿಕಾಂಶ ಇರ್ತದೆ ಆ ಬೆಳೆಗೆ ಪೌಷ್ಟಿಕಾಂಶ ಕಳ್ಕೊಂಡು ಬಿಟ್ಟಿದೆ ಅಂತ ಹೇಳಿ ಇದು ಯಾವ ಪರಿಹಾರ ನಿಧಿಗೂ ಬರಂಗಿಲ್ಲ ಅಂತ ಹೇಳ್ತಾರೆ। ಆದರೆ ಸ್ವಾಮಿ ಇದು ಪರಿಹಾರ ನಿಧಿಗೆ ಬರಂಗಿಲ್ಲ, ಯಾವ ಕಾನೂನಿನಲ್ಲಿ ಬರಂಗಿಲ್ಲ ಅಂತ ನೀವು ಹೇಳ್ತಿದ್ದೀರಿ। ಬರಂಗಿಲ್ಲ ಅಂತಂದ್ರೆ ಅದರ ಬಗ್ಗೆ ಒಂದು ಯೋಚನೆ ಮಾಡಬೇಕು, ಕೃಷಿ ತಜ್ಞರನ್ನ ಕರ್ಕೊಂಡ್ಬರಿ, ವಿಜ್ಞಾನಿಗಳನ್ನ ಕರ್ಕೊಂಡ್ಬರಿ, ಯಾವ ಒಂದು ಕಾಲಂನಲ್ಲಿ ಬರ್ತದೆ ಅದನ್ನ ಸೆಟ್ ಮಾಡಬೇಕು। ಅಂತಿಮವಾಗಿ ನಷ್ಟ ಆಗಿರತಕ್ಕಂತ ರೈತರಿಗೆ ಪರಿಹಾರ ಕೊಡಬೇಕು, ಪರಿಹಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಜವಾಬ್ದಾರಿನ ಕಳ್ಕೊಳ್ತಾ ಇದ್ದೀರಿ, ಇದನ್ನ ಮಾತ್ರ ನೀವು ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ। ಸ್ವಾಮಿ ಇದು ಗೊತ್ತಾಗುತ್ತೆ, ಜನಗಳು ನಿಮಗೆ ಕ್ಯಾಕರಿಸಿ ಉಗಿತಕ್ಕಂತ ಒಂದು ಸಂದರ್ಭ ಬರ್ತದೆ, ಅಂತ ಸಂದರ್ಭ ಮಾಡ್ಕೋಬೇಡದು। ಇದು ಜವಾಬ್ದಾರಿಯಿಂದ ಸರ್ಕಾರ ನಡೆಕೋಬೇಕು, ಯಾವುದೇ ಹಿನ್ನೆಲೆಯಲ್ಲಿ ಬೆಳೆ ನಷ್ಟ ಆದಾಗ ಸರ್ಕಾರ ಅದರ ಜವಾಬ್ದಾರಿ ತಗೋಬೇಕು। ಇವಾಗ ಸರ್ಕಾರ ಏನು ಮಾಡಿದಾರೆ ಅಂತಂದ್ರೆ ಬೆಳೆ ವಿಮಾ ಕಂಪನಿಗಳು ಇನ್ಶೂರೆನ್ಸ್ ಕಂಪನಿಗಳು ಇನ್ಶೂರೆನ್ಸ್ ಕಟ್ಕೋರಿ ಅಂತ ಸರ್ಕಾರ ಪ್ರಚಾರ ಮಾಡ್ತಾರೆ, ಇನ್ಶೂರೆನ್ಸ್ ಕಟ್ಕೋರಿ ಅಂತ। ಹಂಗಾರೆ ನಿಮ್ಮ ಕೆಲಸ ಏನು? ಇನ್ಶೂರೆನ್ಸ್ನವ್ರು ಇನ್ಶೂರೆನ್ಸ್ ಕೊಟ್ಟರೆ ಸರ್ಕಾರ ಏನು ಏನು ಒಗ್ರಾಣೆ ಆಗ್ತಕ್ಕಂತ ಕೆಲಸ ಮಾಡ್ತಾರೆ ಸರ್ಕಾರ? ಸರ್ಕಾರ ಜವಾಬ್ದಾರಿಯಿಂದ ನಡ್ಕೋಬೇಕು, ಇನ್ಶೂರೆನ್ಸ್ ಕಂಪನಿಗಳು ಇನ್ಶೂರೆನ್ಸ್ ಕೊಡೋದಲ್ಲ। ಇವಾಗ ನಾವು ನಮ್ಮ ರೈತ ಸಂಘಟನೆಯಿಂದ ಹೇಳ್ತೀವಿ, ಯಾವ ಇನ್ಶೂರೆನ್ಸ್ ಕಂಪನಿಗಳು ಇನ್ಶೂರೆನ್ಸ್ ಕಟ್ಟಿಸ್ಕೊಂಡು ಓಡೋಗಿದ್ದಾರೆ ಅವ್ರನ್ನೆಲ್ಲ ಹಿಡ್ಕೊಂಬಂದು ಅವ್ರ ಆಸ್ತಿನ ಜಪ್ತಿ ಮಾಡಿ ಅವ್ರ ಕಂಪನಿನ ಜಪ್ತಿ ಮಾಡಿ ಆ ದುಡ್ಡು ರೈತರಿಗೆ ಕೊಡಬೇಕು। ಮುಂದಿನ ಸಾಲಿನಿಂದ ಸರ್ಕಾರನೇ ನೇರವಾಗಿ ಜವಾಬ್ದಾರಿ ತಗೋಬೇಕು, ಇನ್ಶೂರೆನ್ಸ್ ಕೊಡಬೇಕು, ಬೆಳೆ ನಷ್ಟಕ್ಕೆ ಇನ್ಶೂರೆನ್ಸ್ ಸರ್ಕಾರ ಕೊಡಬೇಕು। ಇಲ್ಲಿ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಳ್ತಾ ಇರೋದು ಎಷ್ಟು ಪ್ರಮಾಣದಲ್ಲಿ ಬೆಳೆ ನಷ್ಟ ಆಗಿದೆ ಅದು ಸರ್ವೆ ಮಾಡಬೇಕು, ಸರಿಯಾದಂತ ರೈತರಿಗೆ ಸರಿಯಾದಂತ ಪ್ರಮಾಣದಲ್ಲಿ ರೈತರಿಗೆ ಬೆಳೆ ನಷ್ಟ ವಿಮೆ ದುಡ್ಡು ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ। ಆಮೇಲೆ ತೊಗರಿ ಮಂಡಳಿ ಬರೀ ನಾಮಕಾವಸ್ಥೆ ಮಂಡಳಿ ಇದೆ, ಏನು ಕೆಲಸ ಇಲ್ಲ, ಜವಾಬ್ದಾರಿ ಇಲ್ಲ ಅದಕ್ಕೆ। ಈ ಭಾಗದ ರೈತರ ಒಂದು ಹಿತಾಸಕ್ತಿಯನ್ನು ಕಾಪಾಡೋ ನಿಟ್ಟಿನಲ್ಲಿ ಆ ಮಂಡಳಿನ ಬಲಪಡಿಸಬೇಕು, ಕೇಂದ್ರ ಸರ್ಕಾರಕ್ಕೂ ಅಷ್ಟೇ ಜವಾಬ್ದಾರಿ ಇದೆ, ರಾಜ್ಯ ಸರ್ಕಾರಕ್ಕೂ ಅಷ್ಟೇ ಜವಾಬ್ದಾರಿ ಇದೆ। ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಗುಲ್ಬರ್ಗ ಬಂದ್ ಕರೆ ಕೊಟ್ಟಿದ್ದೀವಿ। ಈ ಬಂದ್ನಲ್ಲಿ ಹಲವಾರು ಜನ ಪರೋಕ್ಷವಾಗಿ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ಅಡತಿ ಮಾಲಕರಾಗಿರ್ಬೋದು, ಕಿರಣ ಬಜಾರ್ ಆಗಿರ್ಬೋದು, ಚಪ್ಪಲ್ ಬಜಾರ್ ಆಗಿರ್ಬೋದು, ಹಮಾಲ್ ಸಂಘಟನೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಸಂಘ ಸಂಸ್ಥೆಗಳು ರೈತರ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ। ಅವರ ಬೆಂಬಲನ ನಾವು ಎಕ್ಸೆಪ್ಟ್ ಮಾಡಿಕೊಂಡು ಸ್ವೀಕಾರ ಮಾಡಿ ಈ ಹೋರಾಟನ ನಾವು ಸಕ್ಸಸ್ ಮಾಡೋ ನಿಟ್ಟಿನಲ್ಲಿ ಇವತ್ತು ಚಳುವಳಿನ ನಾವು ಮುಂದುವರಿಸ್ತಾ ಇದ್ದೀವಿ। ಮಹೇಶ್ ಎಸ್ ಬಿ, AIKKMS ರೈತ ಸಂಘಟನೆ, ಗುಲ್ಬರ್ಗ ಜಿಲ್ಲಾ ಕಾರ್ಯದರ್ಶಿ। ಗುಲ್ಬರ್ಗದ ಮಹಾನಾಗರಿಕರೇ, ಇವತ್ತು ನಮ್ಮ ಸಂಘಟನೆ AIKKMS ರೈತ ಕೃಷಿ ಕಾರ್ಮಿಕ ಸಂಘಟನೆ ಮತ್ತು ಇತರೆಲ್ಲ ಸಂಘಟನೆಗಳು ಸೇರಿ ಕಲಬುರಗಿ ಬಂದನ್ನು ನಾವು ಕರೆ ಕೊಟ್ಟಿದ್ದೇವೆ। ಸುಮಾರು 2-3 ತಿಂಗಳಿಂದ ನಾವು ಸತತವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ, ಅದು ಜಿಲ್ಲಾಧಿಕಾರಿಗೂ ಕೂಡ ಲೆಟ್ರ್ ಕೊಟ್ಟಿದ್ದೀವಿ ಮತ್ತು ಎಲ್ಲ ತಾಲೂಕಿನ MLAಗಳಿಗೂ ಕೂಡ ಲೆಟ್ರ್ ಕೊಟ್ಟಿವಿ। ಆದರೂ ಕೂಡ ಯಾವ MLA ಕೂಡ ಅಥವಾ ಜಿಲ್ಲಾಧಿಕಾರಿ ಕೂಡ ಈ ರೈತರ ನೆಟರೋಗದ ಪರಿಹಾರ ಕೊಡಲಿಕ್ಕೆ ಸರ್ಕಾರ ಆಗಲಿ ಅಥವಾ ಜಿಲ್ಲಾಧಿಕಾರಿ ಆಗಲಿ MLAಗಳಾಗಲಿ ಇವತ್ತು ಯಾರೂ ಮಾತಾಡ್ತಾ ಇಲ್ಲ। ಅದರಿಂದಾಗಿ ನಮ್ಮ ಸಂಘಟನೆ ಸೇರಿಕೊಂಡು ಇವತ್ತು ಎಲ್ಲ ರೈತ ಸಂಘಟನೆಗೆ ಸೇರಿಕೊಂಡು ಕಲಬುರಗಿ ಬಂದನ್ನು ಕರೆ ಕೊಟ್ಟಿದ್ದೀವಿ ಸ್ನೇಹಿತರೆ। ಇವತ್ತು ರೈತರ ಪರಿಸ್ಥಿತಿ ದಿನೇ ದಿನೇ ಹದಗೆಟ್ಟು ಹೋಗ್ತಾ ಇದೆ, ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ BJP ಸರ್ಕಾರ ಇವತ್ತು ರೈತರ ಖರ್ಚು ಡಬಲ್ ಆಗಿದೆ, ಅವರಿಗೆ ಸಬ್ಸಿಡಿ ಸಿಗ್ತಾ ಇಲ್ಲ, ಬೆಳೆ ನಷ್ಟ ಪರಿಹಾರ ಸಿಗ್ತಾ ಇಲ್ಲ, ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಇನ್ಸೂರೆನ್ಸ್ ಕೂಡ ಸಿಗ್ತಾ ಇಲ್ಲ। ಇಂಥ ದಿಸೆಯಲ್ಲಿ ಇವತ್ತು ರೈತರು ಇವತ್ತು ಬೀದಿಗೆ ಬರುವಂಥ ಪರಿಸ್ಥಿತಿ ಆಗಿದೆ, ಅವರಿಗೆ ಬೆಂಬಲ ಬೆಲೆ ಕೊಡಬೇಕು, ಬೆಳೆ ನಷ್ಟ ಪರಿಹಾರ ಕೊಡಬೇಕಂತೇಳಿ ಇವತ್ತು ನಾವು ಏನು ನೆಟರೋಗೆ ಬಂದಿದೆ ಅದಕ್ಕೆ ಪರಿಹಾರ ಕೊಡಬೇಕಂತೇಳಿ ನಾವು ಹೋರಾಟ ಮಾಡಿ ಇವತ್ತು ಬಂದನ್ನು ಕರೆ ಕೊಟ್ಟಿದ್ದೇವೆ। ಈ ಬಂದನ್ನು ಎಲ್ಲ ಜನಗಳು ಬೆಂಬಲಿಸಿ ಸಹಕರಿಸ್ಬೇಕಂತೇಳಿ ಮತ್ತು ಸರ್ಕಾರದ ಮೇಲೆ ನಾವು ಎಚ್ಚರ ಕೊಡ್ತಾ ಇದ್ದೀವಿ।
ಮುಂದೆ ಉನ್ನತವಾದಂತ ಕಾನೂನು ಭಂಗ ಚಳವಳಿಗೆ ನೀವು ಜವಾಬ್ದಾರರಾಗ್ತೀರಿ ಆದಷ್ಟು ಬೇಗ ನಟ ರೋಗಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ನಮ್ಮ ಸಂಘಟನೆ ಮತ್ತು ರೈತ ಸಂಘಟನೆಗಳು ಸೇರಿ ಒತ್ತಾಯ ಮಾಡ್ತಾ ಇದೀವಿ ಸರ್ಕಾರಕ್ಕೆ ಇದನ್ನ ಎಚ್ಚರಿಕೆ ಕೊಡ್ತಾ ಇದೀವಿ ಸ್ನೇಹಿತರೆ ಎಐಕೆಕೆಎಂಎಸ್ ಜಿಲ್ಲಾಧ್ಯಕ್ಷರು ಗಣಪತ್ರಾಮ್